ಯಡಿಯೂರಪ್ಪ ಶೋಭಾ ಕರಂದ್ಲಾಜೆಗೆ ಗೃಹ ಸಚಿವ ಎಂಬಿ ಪಾಟೀಲ್ ತಿರುಗೇಟನ್ನ ನೀಡಿದ್ದಾರೆ. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ರಾಜ್ಯ ಹಾಗೂ ಕೇಂದ್ರ ಎರಡೂ ಏರ್ ಶೋ ಆಯೋಜನೆಯಲ್ಲಿ ಪಾತ್ರ ವಹಿಸಿವೆ. ರಾಜ್ಯ ಹಾಗೂ ಕೇಂದ್ರದ ನಡುವೆ ಆರೋಪ ಪ್ರತ್ಯಾರೋಪಕ್ಕೆ ಅವಕಾಶ ಕೊಡಲ್ಲ. ಅಗ್ನಿ ಅನಾಹುತ ನಡೆದಿರುವುದು ಕೇಂದ್ರ ಸರ್ಕಾರದ ಕಾರ್ಯವ್ಯಾಪ್ತಿಯಲ್ಲಿ. ಕರ್ನಾಟಕದ ಪೊಲೀಸರು ಹೊರಗಿನ ಜವಾಬ್ದಾರಿ ಹೊತ್ತಿದ್ದರು. ಘಟನೆ ಸಂಭವಿಸಿದ 4 ನಿಮಿಷದಲ್ಲೇ ಅಗ್ನಿಶಾಮಕ ವಾಹನಗಳು ಬಂದಿವೆ. ಸ್ಥಳದಲ್ಲಿ ಒಣ ಹುಲ್ಲು ಇದ್ದ ಕಾರಣ ದೊಡ್ಡ ದುರಂತ ಸಂಭವಿಸಿದೆ. ದುರಂತದಲ್ಲಿ ಸುಮಾರು 277 ಕಾರುಗಳು ಭಸ್ಮವಾಗಿವೆ. ಪೊಲೀಸರು ಅಗ್ನಿಶಾಮಕ ಸಿಬ್ಬಂದಿ ಹೆಚ್ಚಿನ ಅಪಾಯವನ್ನ ತಪ್ಪಿಸಿದ್ದಾರೆ. ಯಡಿಯೂರಪ್ಪ ಮತ್ತು ಶೋಭಾ ಆರೋಪಕ್ಕೆ ಎಂಬಿ ಪಾಟೀಲ್ ತಿರುಗೇಟನ್ನು ನೀಡಿದ್ದಾರೆ. ಈ ಒಂದು ಅವಘಡಕ್ಕೆ, ಅಗ್ನಿ ಅನಾಹುತಕ್ಕೆ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ ಅನ್ನುವಂಥ ಆರೋಪವನ್ನ ಏನು ಶೋಭಾ ಕರಂದ್ಲಾಜೆ ಮತ್ತು ಯಡಿಯೂರಪ್ಪನವರು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಎಂಬಿ ಪಾಟೀಲ್ ತಿರುಗೇಟನ್ನು ನೀಡಿದ್ದಾರೆ. ರಾಜ್ಯ ಹಾಗೂ ಕೇಂದ್ರ ಎರಡೂ ಕೂಡ ಏರ್ ಶೋ ಆಯೋಜನೆಯಲ್ಲಿ ಪಾತ್ರ ವಹಿಸಿವೆ. ರಾಜ್ಯ ಹಾಗೂ ಕೇಂದ್ರದ ನಡುವೆ ಆರೋಪ ಪ್ರತ್ಯಾರೋಪಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ. ಅಗ್ನಿ ಅನಾಹುತ ನಡೆದಿರುವುದು ಕೇಂದ್ರ ಸರ್ಕಾರದ ಕಾರ್ಯವ್ಯಾಪ್ತಿಯಲ್ಲಿ. ಕರ್ನಾಟಕದ ಪೊಲೀಸರು ಹೊರಗಿನ ಜವಾಬ್ದಾರಿಯನ್ನ ಹೊತ್ತಿದ್ದರು. ಘಟನೆ ಸಂಭವಿಸಿದ 4 ನಿಮಿಷದಲ್ಲೇ ಅಗ್ನಿಶಾಮಕ ವಾಹನಗಳು ಬಂದಿವೆ. ಸ್ಥಳದಲ್ಲಿ ಒಣ ಹುಲ್ಲು ಇದ್ದ ಕಾರಣ ದೊಡ್ಡ ದುರಂತ ಸಂಭವಿಸಿದೆ. ದುರಂತದಲ್ಲಿ ಸುಮಾರು 277 ಕಾರುಗಳು ಭಸ್ಮವಾಗಿವೆ. ಪೊಲೀಸರು ಅಗ್ನಿಶಾಮಕ ಸಿಬ್ಬಂದಿ ಹೆಚ್ಚಿನ ಅಪಾಯ ತಪ್ಪಿಸಿದ್ದಾರೆ. ಯಡಿಯೂರಪ್ಪ ಮತ್ತು ಶೋಭಾ ಕರಂದ್ಲಾಜೆ ಆರೋಪಕ್ಕೆ ಎಂಬಿ ಪಾಟೀಲ್ ತಿರುಗೇಟು ನೀಡಿದ್ದಾರೆ. ಕರಂದ್ಲಾಜೆ ಅವರದಾಗ್ಲಿ ಎಲ್ಲರದಕ್ಕೆ ಇವತ್ತು ದಿವಸ ನಾಳೆ ಆ ಉತ್ತರ ಬಂದ ಮೇಲೆ ನಿಮಗೆ ಅರ್ಥ ಆಗ್ತದೆ, ಏನೆಲ್ಲ ಇದೆ ಅಂತ ನಿಮ್ಗೆ ಅರ್ಥ ಆಗ್ತದೆ. ಶೋಭಾ ಕರಂದ್ಲಾಜೆ ಅವರು ಕೇಳಿಪ್ಪ ಪ್ಲೀಸ್. ಶೋಭಾ ಕರಂದ್ಲಾಜೆ ಅವರು ರಾಜಕೀಯ ಮಾಡ್ಬೇಕಂತ ಬಯಸಿರ್ಬೋದು, ನಾನು ರಾಜಕೀಯ ಮಾಡಲಿಕ್ಕೆ ಬಯಸಲ್ಲ. ದುರಂತ ಆಗಿದೆ. ಈ ದುರಂತವನ್ನ ಜನರಿಗೆ ನಾವು ರಕ್ಷಣೆ ಕೊಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು. ಅದು ನಮ್ಮ ಉದ್ದೇಶ. ನಾನು ಶೋಭಾ ಕರಂದ್ಲಾಜೆ ಆಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ನಾನು ತತ್ಕ್ಷಣ ಮಾಡ್ಬೋದು. ನನ್ನ ಹತ್ರ ಸಂಪೂರ್ಣವಾದಂಥ ಮಾಹಿತಿ ಇದೆ, ಸಂಪೂರ್ಣವಾದ ಮಾಹಿತಿ ಇದೆ ನನ್ನ ಹತ್ರ. ನಿಮಗೂ ಕೂಡ ಬಹಳಷ್ಟು ಅರ್ಥ ಆಗಿರ್ತದೆ. ಅದನ್ನ ರಾಜ್ಯದ ಹಿತದೃಷ್ಟಿಯಿಂದ ಮುಂದಿನ ಪರಿಣಾಮಗಳನ್ನ, ಶೋಭಾ ಕರಂದ್ಲಾಜೆ ಮುಂದಿನ ಪರಿಣಾಮಗಳನ್ನ ತಿಳಿದುಕೊಂಡು ಮಾತಾಡಬೇಕಾಗಿತ್ತು. ಜವಾಬ್ದಾರಿಯುತವಾಗಿ ಮಾತನಾಡಬೇಕು. ಆ ಗೃಹ ಸಚಿವನಾಗಿ ಆ ಜವಾಬ್ದಾರಿಯಿಂದ ನಾನು ಮಾತನಾಡ್ತಾ ಇದ್ದೇನೆ. ನಾಳೆ ಸಂಪೂರ್ಣವಾಗಿ ಕೊಡ್ತೀನಿ. ಶೋಭಾ